ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಎಸ್ ಎಂ ಕೃಷ್ಣರವರ ಇನ್ಮೇಲೆ ನೋಡಲಿಕ್ಕೆ ಮಾತಾಡಲಿಕ್ಕೆ ಸಿಕ್ಕೋದಿಲ್ಲ ಅನ್ನುವಂಥ ವಿಷಯ ತಿಳಿದೇ ಭಾಳ ತೀವ್ರಕರವಾದಂಥ ನೋವು ದುಃಖ ಆಗಿದೆ. ಅವರ ನನ್ನ ಸಂಬಂಧ ಗುರು ಶಿಷ್ಯರಿಗೆ ಮೀರಿ, ತಂದೆ ಮಗನಿಗೆ ಸಂಬಂಧಕ್ಕೂ ಮೀರಿ ಒಂದು ಅತ್ಯಂತ ಪ್ರೀತಿಯನ್ನು, ಶಕ್ತಿಯನ್ನು, ನೈತಿಕ ಶಕ್ತಿಯನ್ನು, ಆಶೀರ್ವಾದವನ್ನು ಕೊಟ್ಟಂಥವರು. ನಾನಿನ್ನೂ ಅವರ ಪಾರ್ಥಿವ ಶರೀರ ಅಂತ ಹೇಳಲಿಕ್ಕೆ ಕೂಡ ನನ್ನ ಮನಸ್ಸು ಒಪ್ತಾ ಇಲ್ಲ. ನಾನು ಹೋಗಿ ನೋಡಬೇಕಾಗಿದೆ. ಈಗ ತಾನೇ ದೆಹಲಿಯಿಂದ ಬಂದಿದ್ದೇನೆ. ಆಸ್ಪತ್ರೆಯಲ್ಲೂ ಕೂಡ ಹಲವಾರು ಬಾರಿ ಭೇಟಿ ಕೊಟ್ಟು ಕಟ್ಟ ಕಡೆಗೆ ಕಳೆದ ಸಲ ನಾನು ಆಸ್ಪತ್ರೆಗೆ ಹೋದಾಗ ಕೂಡ ಎಡಗೈಯಲ್ಲಿ ಇದು ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿ ಮಾಲ್ವಿಕಾಕ್ಕವರು, ಅವರ ಹಿರಿಯ ಪುತ್ರಿಯವರು ಡಾಕ್ಟ್ರು ಹೋಗಿ ಬರ್ತಾರಂತೆ ಅಪ್ಪ ಅಂತ ಹೇಳಿದಾಗ ಅವರದೊಂದು ಶೈಲಿ ಇದೆ. ಆ ಶೈಲಿಯಲ್ಲಿ ಆಸ್ಪತ್ರೆಯಲ್ಲಿ ಇದ್ದರೂ ಕೂಡ ಬಲಗೈಯಲ್ಲಿ ಒಂದು ಸೆಲ್ಯೂಟ್ ಮಾಡುವಂಥ ರೀತಿಯಲ್ಲಿ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಪದಗಳು ಬರ್ತಾಯಿಲ್ಲ, ದುಃಖ ಉಕ್ಕಿ ಬರ್ತಾಯಿದೆ. ಇಡೀ ಕುಟುಂಬಕ್ಕೆ, ವಿಶೇಷವಾಗಿ ಪ್ರೇಮಮ್ಮನಿಗೆ, ಮಾಲ್ವಿಕಾ ಅಕ್ಕನವ್ರಿಗೆ, ಶಾಂಭವಿ ಅಕ್ಕವ್ರಿಗೆ, ಎಲ್ಲರಿಗೂ ಕೂಡ, ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ, ಅಮರ್ತ್ಯಗೆ, ನಿಶಾನ್ ಅವ್ರಿಗೆ, ಎಲ್ರಿಗೂ ಭಗವಂತ ಶಕ್ತಿಯನ್ನು ಕೊಡಲಿ. ಅವ್ರ ಜೊತೆ ಯಾವಾಗಲೂ ಕೂಡ ಎಸ್ ಎಂ ಕೃಷ್ಣರವರ ಆಶೀರ್ವಾದ ಇರಲಿ. ಕರ್ನಾಟಕದ ರಾಜ್ಯ ಅಂತೂ ಅವರು ಇಟ್ಟಂಥ ಹೆಜ್ಜೆಗಳು, ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು, ದೈಹಿಕವಾಗಿ ಅವರು ಇಲ್ಲದೆ ಹೋದರೂ ಕೂಡ ಅವರ ಬೆಳಕು, ಆ ಬೆಳಕಿನ ಮೂಲಕ ಲಕ್ಷಾಂತರ ಯುವಕರು ಇವತ್ತು ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಬೆಂಗಳೂರು ಕಟ್ಟಿದ್ದಾರೆ. ಒಂದು ಕಾಲದ ಬೆಂಗಳೂರನ್ನು ನಾಡಪ್ರಭು ಕೆಂಪೇಗೌಡರು ಕಟ್ಟಿದರೆ, ಈ ದಿನದ ಬೆಂಗಳೂರನ್ನು, ಆಧುನಿಕ ಬೆಂಗಳೂರನ್ನು, ಜಾಗತಿಕ ನಗರ ಬೆಂಗಳೂರಾಗಿ ಪರಿವರ್ತನೆ ಮಾಡಿದಂಥ ಕೀರ್ತಿ ಅದು ಯಾವಾಗಲೂ ಕೂಡ ಎಸ್ ಎಂ ಕೃಷ್ಣರವರಿಗೆ ಸಲ್ಲುತ್ತೆ. ಅವರು ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಎರಡು ಬಿಟ್ಟರೆ ಎಲ್ಲ ಹುದ್ದೆಗಳನ್ನು ಅಲಂಕರಿಸಿ ಈ ನಾಡಿನ, ಈ ದೇಶದ ಜನರಿಗೆ ಸೇವೆಯನ್ನು ಮಾಡಿದ್ದಾರೆ. ಪ್ರಜಾಪ್ರಭುತ್ವದ 4 ಮನೆಗಳೇನಿದೆ, 4 ಮನೆಯಲ್ಲಿ ಕೂಡ ಪ್ರವೇಶ ಮಾಡಿದಂಥ ಅತ್ಯಂತ ಅಪರೂಪ ರಾಜಕಾರಣಿ. ಒಬ್ಬ ರಾಜಕಾರಣಿ ಮುತ್ಸದ್ದಿನವನ್ನು ಇಟ್ಕೊಂಡು ರಾಜಕಾರಣವನ್ನು ಮಾಡಲಿಕ್ಕೆ ಸಾಧ್ಯ ಅಂತೇಳಿ ನನ್ನಂಥ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿಯನ್ನು ಕೊಟ್ಟಿರ್ತಕ್ಕಂಥ ಕೃಷ್ಣರವ್ರ ಬಗ್ಗೆ ಹೇಳಿದರೆ ದಿನಗಳು ಕೂಡ ಸಾಕಾಗಲ್ಲ. ಹಾಗಾಗಿ ನಿಮಗೆಲ್ಲ ಕೂಡ ಕೈ ಮುಗಿತೇನೆ. ಇಡೀ ರಾಜ್ಯದ ಜನತೆ ಇವತ್ತು ಅವರಿಗೆ ಭಕ್ತಿಪೂರ್ವಕವಾದಂಥ ಒಂದು ನಮನವನ್ನು ಸಲ್ಲಿಸ್ತಾರೆ. ನಾಳೆ ರಜೆ ಅಂತ ಘೋಷಣೆ ಮಾಡಿದ್ದಾರೆ. ನಾವು MP ಗಳೆಲ್ಲರೂ ಬಹುಪಾಲು ಇವತ್ತೇ ಎಲ್ಲರೂ ಕೂಡ ಬಂದಿದ್ದೇವೆ. ನಾನು ಕೂಡ ನಾಳೆ ಅಂತ್ಯಕ್ರಿಯೆ ಮತ್ತು ಎಲ್ಲ ಸಮಾರಂಭಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು ಬರ್ತಿದ್ದೆ.